ಹುಕ್ಕೇರಿ ನಗರದಲ್ಲಿ ಸರಣಿ ಕಳ್ಳತನ ಮಾಸುವ ಮೊದಲೇ ಮತ್ತೊಂದು ಬಂಗಾರದ ಅಂಗಡಿಯಲ್ಲಿ ಕಳ್ಳತನ ಚುರುಕಿದೆ. ಹುಕ್ಕೇರಿ ನಗರದಲ್ಲಿ ಕಳೆದ 6 ತಿಂಗಳಿನಲ್ಲಿ ವಿವಿಧ ಬಡಾವಣೆಗಳಲ್ಲಿ ಮನೆಗಳ ಕಳ್ಳತನ ಮತ್ತು ಹಾಳು ಹಗಲೆ ಕಿರಾಣಿ ಅಂಗಡಿಯಲ್ಲಿ 5 ಲಕ್ಷ ರೂಪಾಯಿ ಕಳ್ಳತನ ನಡೆದು ಪೊಲೀಸರ ನಿದ್ದೆಗೆಡಿಸಿತ್ತು. ಕಳೆದ 2 ದಿನಗಳ ಹಿಂದೆ ಕಳ್ಳನೊಬ್ಬನಿಂದ ಸುಮಾರು 57,000 ರೂಪಾಯಿ ಆಭರಣಗಳನ್ನು ವಶಪಡಿಸಿಕೊಂಡು ಕಳ್ಳನನ್ನು ಬಂಧಿಸಿ ನ್ಯಾಯಾಲಯಕ್ಕೆ ಒಪ್ಪಿಸಿದ ಬೆನ್ನಲ್ಲೇ ಪಟ್ಟಣದ ವಿದ್ಯಾ ಜ್ಯುವೆಲರಿ ಶಾಪ್ನಲ್ಲಿ ಗ್ರಾಹಕರ ಸೋಗಿನಲ್ಲಿ ಆಗಮಿಸಿದ ಕದೀಮ ಮಾಲೀಕನನ್ನು ಯಾಮಾರಿಸಿ ಸುಮಾರು 20 ತೊಲೆ ಬಂಗಾರ ಎಗರಿಸಿದ್ದಾನೆ. ಕದೀಮ ಬಂಗಾರ ಕದಿಯುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ರೆಕಾರ್ಡ್ ಆಗಿದೆ. ಅಂಗಡಿ ಮಾಲೀಕ ಹುಕ್ಕೇರಿ ಪೊಲೀಸ್ ಠಾಣೆಗೆ ದೂರು ದಾಖಲಿಸಿ ಕ್ಯಾಮೆರಾ ಫುಟೇಜ್ ನೀಡಿದ್ದಾನೆ. ಈ ಕುರಿತು ಅಂಗಡಿ ಮಾಲೀಕ ಸೂರ್ಯವಂಶಿ ಮಾಧ್ಯಮಗಳಿಗೆ ಮಾಹಿತಿ ನೀಡಿದ್ರು. ಇತ್ತೀಚೆಗೆ ಹುಕ್ಕೇರಿ, ಸಂಕೇಶ್ವರ ಮತ್ತು ಯಮಕನಮಾಡಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಕಳ್ಳತನ ಪ್ರಕರಣಗಳು ಹೆಚ್ಚುತ್ತಿರುವುದರಿಂದ ಗೋಕಾಕ ಡಿಎಸ್ಪಿ ಮನೋಜ್ ಕುಮಾರ್ ನಾಯ್ಕ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಮೊನ್ನೆ ರವಿವಾರ ರೀ ಅವ್ರು ಎತ್ತಿ ಬಂದ ಏನು ಬಾಲಿಗೆ ಸಪ್ರೇಟ್ ಸಮಾನ ಕೇಳಿದಾರೆ. ಆ ಬಾಲಿ ಕೊಡ್ಸೋಕೆ ಬಂದ್ರೆ ನಾಲ್ಕಾಗ ನಾಲ್ಕು ಮಾತಾಡಿದೆ ಮಾತಾಡಿ ಬಂಗ ಬಾಲಿ ಬಾಜುದಿಂದ ಒಂದು ಹುಟ್ಟಿನ ಲಗ್ಗಿ ಅಲ್ಲಿಂದ ಬಂಗಾರ ಕೊಟ್ಟಿದ್ದಾರೆ. ಅದನ್ನು ನಾಲ್ಕು ಮಾತಾಡಿದ ಎತ್ತಿದ್ದೀವಿ. ಆ ಸಿ ಸಿ ಕ್ಯಾಮ್ರಾ ಸಂಪೂರ್ಣ ಇಳೇ ಆಗಿದೆ. ಅದನ್ನು ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಇದನ್ನು ಆದಷ್ಟು ಬೇಗ ನಮ್ಮ ಪೊಲೀಸರು ಅದನ್ನು ಪರಿಚಯ ಕೊಡಬೇಕಂತ ಹೇಳಿ.